Nodi, janaparavagi, it will be an issue based, I will not join any political party. That you take it from writing because that is not it. But you can be independent, you will support, you will take a conditional support, Bangalore Central, whatever has to be given, that comes first to me, Karnataka comes first to me, and then the political party. Sir, another one question. Do you expect your deposit will be back in the, place? Yeah, the opposition party, see, ade, naavu, avahelne madadu, kindle madadu, nimge deposit sigutta anta, nagta hogbekashte. Is it your intention that I lose deposit, my friend? If it is your intention, make it clear. It is okay. Let it be. What a question to ask in a first meet. Will you keep your deposit? Are you listening to what I am talking about my vision? Naan nimmatra maatadtirodu nimma moolaka nanna aalochanegalanna janaru talusokke horatu neeve kutkondo deposit kalkaltira anta prashne kelidre adu hengu uttara kododu sir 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 neevu first bandakkina congratulations madidre supreme court ge india dalli ivaga almost all print and television media almost all in bias irodare yesterday's judgment by the supreme court what do you tell to the media, especially television media and the print media, about the bias in the system. Nodi, yella sarvadhikara, yella rajakeeya pakshagalu, including Congress and BJP, yella rashtriya pakshagalu, they have always tried to silence media, they have always tried to buy media, and not only in this country, across the world, this is what politicians do. But in spite of it, kelo media house galanna markobodu. But I still believe there are enough journalists in this country who don't work for their media houses, who have conscience. If journalism in the world, in India is alive, it is because of those individuals who are honest. I believe in it. Time and their consistency and perseverance finally will win. But this will continue to happen. Yaar powerful adana martta idare adana edrustane idivalla adara vetta nodi social media uttkoltu ಇಂಡಿಪೆಂಡೆಂಟ್ ಮೀಡಿಯಾ ಹುಟ್ಕೊಳಕ್ ಶುರುವಾಯಿತು ಪ್ಲಸ್ ಮೈನಸ್ಗಳು ಎರಡೂ ಇದೆಯಲ್ಲ ಅದರಲ್ಲಿ ಅಲ್ವೇ ಸೊ ಪ್ರಕೃತಿಯಲ್ಲಿ ಯಾವುದ್ರ ನೀವು ಹತ್ತಿಕ್ಕಾಗಲ್ಲ ಎಲ್ಲೋ ಒಂದು ಕಡೆ ಮತ್ತದು ಟು ಬ್ರಿಂಗ್ ಬ್ಯಾಕ್ ದ ಬ್ಯಾಲೆನ್ಸ್ ಹೋಗುತ್ತೆ ಅಂಡ್ ಪೀಪಲ್ ಲೈಕ್ ಯು ಓನ್ಲಿ ದೇರ್ ಆರ್ ಜರ್ನಲಿಸ್ಟ್ ಸೊ ಐ ಕಾಂಟ್ ಜಸ್ಟ್ ಎ ಹೋಲ್ ಮೀಡಿಯಾ ಇಸ್ ಬಾಟ್ ಹಂಗಾಗಲ್ಲ trying to stall a movie for its depiction of however different it is. Why should it be any different for this biopic of Mr. Modi? Is this also not a freedom of expression and why is this any Why don't you see what is the intent? Rules cannot be black and white, lady, isn't it? Why are the films banned? If Padmavati was banned, why was it banned? If Mr. Narendra Modi's biopic is banned, why was it banned? What was the intention of making the film during the elections? It is to influence, no? So we need to understand any act, what is the intent behind it? What is the purpose behind it? Election Commission and Censor Board has to decide it. So now, according to you, why it should be banned, the Censor Board decided. Let me finish. There is a limit to freedom of expression too. Now if the Censor Board had banned, not censored, Narendra Modi ji's biopic, it is wrong. Its job is to censor the film. Election Commission bans it, stops it, because elections are in this country, it is right. So you have to, don't mix two things. Now when Censor Board is bought by a government, is pressured by fringe elements, and decides not to do their duty, in case of Padmavati or Yes Durga, it is wrong. Because they are just supposed to do their duty. Isn't it? There it is wrong because they were afraid of the fringe elements. You are not supposed to be afraid of the fringe element. Like Election Commission today was not afraid of the central government and took a call. So we need to understand it. You just can't have a black and white rule on it. You need to perceive it, understand it, see case by case. You need to see the intent behind it. Naan yav pakshindano ticket expect madirilla. Adre Congress norge ನೀವು ಕ್ಯಾಂಡಿಡೇಟ್ ಹಾಕ್ಬೇಡಿ ಐ ಆಮ್ ಅ ಮೋರ್ ಸೆಕ್ಯುಲರ್ ಕ್ಯಾಂಡಿಡೇಟ್ ದೆನ್ ಯು ಅಂತ ಹೇಳಿದ್ದು ನಿಜ ಇಫ್ ದೇ ಹ್ಯಾಡ್ ಸಪೋರ್ಟೆಡ್ ಫೈನ್ ಐ ಹ್ಯಾಡ್ ನೋ ಇಶ್ಯೂಸ್ ಬಟ್ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್
including Mr. Rahul Gandhi to Siddaramaiah, to everybody knows. Because I told them point blank on their face, I am fighting you, why will I join you? No political party, I was not interested. I announced before they started, I was the first to announce that I am an independent candidate on the January 1st. I continue on that stand. And I know, ivattu nanna prayanadalli, yavude rajaki pakshatta gondre, nanna na jana kyakar sugitare. Artho aite, ekadra nan niluvu adalla. Nano pramanikavagi, idu kashtadari. Ondu rajakiya pakshavanna nanu seridre, bahala easy agi duddu sigavodu, elections igalu vote bank bandiravaru. But nan ishtottu heltiruva paryaya rajakarana yenide, aa prayana aagta irilla. I would have been again a party to the same sort of goon, same sort of system. And nano gettu kammi madkonde maatadbekittu. Adrinda I chose a harder way, but which I knew that I'll be with integrity. ಪರ್ಯಾಯ ರಾಜಕಾರಣಕ್ಕೆ ನೀವು ಒಲಿವಿದೆ ಮತದಾರರದ್ದು ಅಂತ ಹೇಳಿ ತಾವು ಹೇಳಿದ್ರಿ. ಪರ್ಯಾಯ ರಾಜಕಾರಣಕ್ಕೆ ಈಗ ಒಲಿವಿದೆ ಮತದಾರರಲ್ಲಿ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಪ್ರಶ ಕರ್ನಾಟಕದಲ್ಲಿ ಆ ತರದ ಒಂದು ವಾತಾವರಣ ಇನ್ನೂ ಸೃಷ್ಟಿ ಆಗಿಲ್ಲ ಅನ್ಸುತ್ತೆ ನನಗೆ. ಒಂದು ಎರಡನೇದು ಈಗ ಪಕ್ಷೇತರ ಸಂಸದೀಯ ಚುನಾವಣೆ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಪಕ್ಷೇತರರಾಗಿ ಅಭ್ಯರ್ಥಿ ಗೆದ್ದಿರುವಂತಹದ್ದು ಉದಾಹರಣೆ ಪ್ರಯಶಃ ಇದ್ದಾಗಿಲ್ಲ. ಯಾವ್ದಾದ್ರು ಒಂದು ಪಕ್ಷ ರಾಷ್ಟ್ರೀಯ ಪಕ್ಷನೋ ಪ್ರಾದೇಶಿಕ ಪಕ್ಷನೋ ಏನೋ ಒಂದು ಬೆಂಬಲನೋ ಮತ್ತೊಂದು ತಗೊಂಡು ಗೆದ್ದಿರ್ತಾರೆ, ಪ್ರಶ ನೀವೇನಾದ್ರೂ ಗೆದ್ರೆ ಅದೊಂದು ಇತಿಹಾಸ ಸೃಷ್ಟಿ ಮಾಡ್ದಂಗೆ. ಹಾಗಾಗಿ ಪರ್ಯಾಯ ರಾಜಕಾರಣ, ನಿಮಗೆ ಪರ್ಯಾಯ ರಾಜಕಾರಣಕ್ಕೆ ಕರ್ನಾಟಕ ಭೂಮಿ ರೆಡಿ ಇಲ್ಲ ಅಂತಿದ್ರಿ, ನನಗೆ ರೆಡಿ ಇದೆ ಅಂತ ಅನಿಸ್ತಿದೆ. ಅದು ಸೋಲು ಗೆಲುವು ಮೇನಿಲ್ಲ, ಎಷ್ಟು ಜನ ಇದಾರಂತಾರೆ ಗೊತ್ತಾಗಲಿ, ಯಾರೋ ಒಬ್ರು ಶುರು ಮಾಡ್ಬೇಕಲ್ವಾ. ಒಂದು ಎರಡನೇದು ಪಕ್ಷೇತರ ಅಭ್ಯರ್ಥಿ, ನಾನು ಇತರ ಪಕ್ಷೇತರ ಅಭ್ಯರ್ಥಿಗಳ ತರ ಅಲ್ಲ. ನನ್ನ ನಿಖರತೆ, ನನ್ನ ಸ್ಪಷ್ಟತೆ, ನಾನು ಹೇಳ್ತಾ ಇರೋದು ಬೇರೆ. ಮತ್ತು ಎರಡು ದಶಕಗಳ ಒಡನಾಟ ಇದೆ ನನಗೆ ಜನರ ಜೊತೆ, ಎಲ್ಲ ಭಾಷೆಯ ಜನರ ಜೊತೆ ನನಗಿದೆ. ಆ್ಯಂಡ್ ಅವರು ನನ್ನನ್ನು ಕೇವಲ ನಟನಾಗಿ ನೋಡಿಲ್ಲ. ನೋಡಿ, ಒಬ್ಬ ನಟನಾಗಿ ಮಾತ್ರ ಗುರುತಿಸ್ಕೊಳ್ಳೋದು ಒಂದು ಭ್ರಮೆ. ಅದು ಅವನ ಪಾತ್ರಗಳಿಂದ, ಅವನಲ್ಲ ಈಗ. ಆ್ಯಕ್ಚುಲಿ ಐ ಆಮ್ ಫೀಲಿಂಗ್ ಮೋರ್ ಲಿಬರೇಟೆಡ್, ಯಾಕೆಂದರೆ ನನ್ನ ನಿಲುವುಗಳಿಂದ ನಾನು ಅನ್ಪಾಪ್ಯುಲರ್ ಆಗೋದಕ್ಕೆ ಹೆದರಿಲ್ಲ. ನನ್ನ ನಿಲುವುಗಳಿಂದ, ನನ್ನ ಸಾಮಾಜಿಕ ಕಾರ್ಯಗಳಿಂದ ನನ್ನ ಒಂದು ವ್ಯಕ್ತಿತ್ವವಾಗಿ ನೋಡ್ತಿದ್ದಾರೆ ಹೊರತು ಬರೀ ಆಕ್ಟರ್ ಆಗಿ ನೋಡ್ತಾ ಇಲ್ಲ ಜನ. ಅಲ್ಲ, ನಾನು ಹೇಳಿದ ಮತದಾರರ ಒಲವು ಸಾಮಾನ್ಯವಾಗಿ ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಗೆ ಡಿಫರೆಂಟ್ ಆಗಿದೆ. ಲೆಕ್ಕಾಚಾರದಲ್ಲಿ ಇಲ್ಲ, ಅಸೆಂಬ್ಲಿ ಎಲೆಕ್ಷನ್ ಗೆ ಡಿಫರೆಂಟ್. ಎಲೆಕ್ಟ್ರಿಸಿಟಿ ಓಪನ್ ಕಂಡಿಡಿತಾನೆ ಸರ್, ಎಲ್ಲೋ ಒಂದು ಕಡೆ ಒಬ್ಬರಿಂದ ಶುರು ಆಗಬೇಕು, ಆಗುತ್ತೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನ ಮ್ಯಾನಿಫೆಸ್ಟೋ ಹೇಳ್ತಿದ್ರಿ, ನನಗೆ ತುಂಬಾ ಒಬ್ಬ ಪ್ರಜೆಯಾಗಿ ನೋವಾಗ್ತಿರೋದೇನು ಅಂದ್ರೆ, ಬಹಳ ಸುಸ್ಥಿರವಾದ ಸಸ್ಟೈನಬಲ್ ಬಜೆಟ್ ಅನ್ನ ಇಬ್ರು ಕೊಡ್ತಿಲ್ಲ ಅನ್ನೋದು. ನಮ್ಮನ್ನ ತಮಾಷೆ ಮಾಡ್ತಿದ್ದಾರೆ ಜನ. ನಮಗೆ ಉದ್ಯೋಗ ಅಂದ್ರೆ ಕಾನ್ಸೆಪ್ಟ್ ಏನು ಗೊತ್ತಾಗ್ತಿಲ್ಲ, ಶಿಕ್ಷಣದ ಬಗ್ಗೆ ಓದ್ತಿಲ್ಲ, ಹೆಲ್ತ್ ಬಗ್ಗೆ ಓದ್ತಿಲ್ಲ, ಡಿಫೆನ್ಸ್ಗೆ ನಾವು ಹೆಚ್ಚು ಬೆಳೆಸಿದಿರಿ ಅಂತ ಕೊಡ್ತಿದ್ದಾರೆ, ಹೇಳ್ತಿದ್ದಾರೆ ಅವರು. ಪ್ರತಿ ಬಜೆಟ್ ನಲ್ಲೂ ಭಾರತ ಸ್ವತಂತ್ರ ಆದ ನಂತರ ಇತಿಹಾಸದಲ್ಲಿ ಪ್ರತಿ ಬಜೆಟ್ ಅನ್ನು ಡಿಫೆನ್ಸ್ ಜಾಸ್ತಿನೇ ಮಾಡ್ತಾ ಇದ್ದಾರೆ. 6,000 ರೂಪಾಯಿ 72,000 ಇಬ್ರು 6,000 ರೂಪಾಯಿ ಯಾಕೆ ಕೊಡ್ತಿದ್ದಾರೆ ನಮ್ಗೆ ಅರ್ಥ ಆಗ್ತದೆ. ನೀವು 6,000 ರೂಪಾಯಿ ಕೊಡ್ತೀರಾ, ಉದ್ಯೋಗ ಸುಭದ್ರತೆ ಕೊಡ್ತೀರಾ, ಒಂದು ಸ್ಟ್ಯಾಂಡರ್ಡ್ ಆಫ್ ಲೈಫ್ ಕೊಡ್ತೀರಾ? ಸಿ, ನೀವು ಚಾರಿಟಿ ಆರ್ಗನೈಸೇಷನ್ಸ್ ಗಳಲ್ಲ ಅಂದ್ರೆ ರೆಟಾರಿಕ್ ನಡೀತಾ ಇದೆ. ಇಬ್ರು ಬಾಲ್ ಹಿಂಗ್ ಆಡ್ತಾ ಇದ್ದಾರೆ, ನಮಗೆ ವಿಷನ್ ಕಾಣಿಸ್ತಾ ಇಲ್ಲ. ಅಂದ್ರೆ ನಾನೇನು ಹೇಳ್ತಿದ್ದೀನಿ ಅಂದ್ರೆ, ಆ ಎರಡನ್ನು ನಾವು ತುಂಬಾ ದುಃಖದಿಂದ ನೋವಿಂದ ನೋಡಬೇಕಾಗಿದೆ ಬಯೋದಕ್ಕಿಂತ. ಅಂಡ್ ಅವರಿಬ್ಬರ ಇಂಟೆನ್ಷನ್ ನೋಡಬೇಕಾಗಿದೆ, ದೇ ವಾಂಟ್ ಟು ವಿನ್ ಓವರ್ ಒನ್ ಅನದರ್, ಇಟ್ ಈಸ್ ನಾಟ್ ಪೀಪಲ್ ಫ್ರೆಂಡ್ಲಿ. ಅಂಡ್ ನಾಳೆ, ಇವತ್ತು ಆಕ್ಚುಲಿ ಐ ವಾಂಟೆಡ್ ಟು ರಿಲೀಸ್ ಮೈ ಮ್ಯಾನಿಫೆಸ್ಟೋ, ಅದಕ್ಕೆ ಸ್ಪೆಷಲ್ ಆಗಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಮತ್ತು ಸಂಸದನಾಗಿ ನಾನು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದ್ದೀನಿ. ಬಟ್ ಶಣೈ ಅವರಿಲ್ಲ, ಇವತ್ತು ಸಂವಾದ ನಡೀಲಿ, ಸಂವಾದಕ್ಕೆ ಇಂಪಾರ್ಟೆನ್ಸ್ ಕೊಡೋಣ, ನೀವು ನಾಳೆ ಮಾಡಿ ಅಂದರು, ಅದಕ್ಕೆ ಟುಮಾರೋ ಐ ಆಮ್ ರಿಲೀಸಿಂಗ್ ದ ಮ್ಯಾನಿಫೆಸ್ಟೋ. ಸೊ ವಿ ವಿಲ್ ಹ್ಯಾವ್ ಟು ಲುಕ್ ಎಟ್ ದ ಮ್ಯಾನಿಫೆಸ್ಟೋ, ಹೌ ಸಸ್ಟೈನಬಿಲಿಟಿ ಈಸ್ ಇನ್ ದಿಸ್ ಕಂಟ್ರಿ ಟುಡೇ, ಹೌ ಪೀಪಲ್ ಫ್ರೆಂಡ್ಲಿ ಇಟ್ ಈಸ್ ಇನ್ ದಿಸ್ ಕಂಟ್ರಿ, ಹೌ ಇಟ್ ಈಸ್ ಬ್ರಿಂಗಿಂಗ್ ಬ್ಯಾಕ್ ದಟ್ ಸೆಲ್ಫ್ ರೆಸ್ಪೆಕ್ಟ್ ಆ್ಯಂಡ್ ಸ್ಟ್ಯಾಂಡಿಂಗ್ ಆನ್ ದರ್ ಓನ್ ಫೀಟ್ ಟುಡೇ. ಅಲ್ವೇ ಅಲ್ರಿ, ನೀವು ಕೇಳಿಸ್ಕೊಳ್ಳಕ್ಕೆ ತಯಾರಿಲ್ದಿದ್ರೆ ಅಲ್ರಿ, ನೀವು ನಾನು ನಿಮ್ಗೆ ಏನ್ ಹೇಳಿದೆ, ನಿಮ್ಗೆ ನೀರಿನ ಸಮಸ್ಯೆ ಪರಿಹಾರ ಮಾಡಕ್ ಆಗಲ್ಲೇನ್ರಿ ಈ ದೇಶದಲ್ಲಿ, ಆಗಲ್ವೇನ್ರಿ ಅಂತ ಕೇಳ್ತಾ ಇದ್ದೀನಿ ನಾನು ನಿಮ್ಮನ್ನ. ನಾನು ಹೇಳ್ತಾ ಇದ್ದೀನಿ ಹೆಂಗೆ ಅಂತ ಹೇಳಿದ್ಮೇಲೆ ಕೂಡ ನೀವು ಕೇಳಲ್ಲ ಅಂದ್ರೆ ಹೆಂಗೆ, ಸಮಸ್ಯೆ ಎಲ್ಲ ಇರ್ತೀರ? ಹಾಗಾದ್ರೆ ನಾನು ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ, ಭೂಮಿಲಿ ನೀರು ಹಿಂಗಿಸ್ತಿಲ್ಲ, ಮಾಡ್ಸಲ್ವ, ಮಾಡಕ್ ಆಗಲ್ವೇ ಕರ್ನಾಟಕದಲ್ಲಿ? ಕಬ್ಬನ್ ಪಾರ್ಕು, ಲಾಲ್ಬಾಗ್ ಗಳಲ್ಲಿ, ನಮ್ಮ ಎಲ್ಲ ಬೆಂಗಳೂರಿನಲ್ಲಿರುವಂತಹ ಎಲ್ಲ ಲಂಗ್ ಸ್ಪೇಸ್ ಗಳಲ್ಲಿ ಮಳೆ ಬೀಳುತ್ತೆ. ನೀವು ಟೆಂಡರ್ ಶೋರ್ ರೋಡ್ ಮಾಡಿದಿರಿ, ಟೆಂಡರ್ ಶೋರ್ ರೋಡ್ ಬಹಳ ಚೆನ್ನಾಗಿದೆ, ಅದ್ಭುತ. ಬಿದ್ದ ನೀರು ಎಲ್ಲಿ ಹರ್ಕೊಂಡು ಹೋಗ್ತಾ ಇದೆ? ಭೂಮಿ ನಾನು 5 ಅಡಿಯ ಒತ್ತೆ ಆಗಬೇಕು ಅಂತ ಹೇಳಿದೆ, ಅದನ್ನ ಬಿಬಿಎಂಪಿ ಅವರು ಜನ ಸೇರ್ಕೊಂಡು
ಅಲ್ಲಲ್ಲಿ ಪಾಂಡಿಯಲ್ ಟ್ರೀಟ್ಮೆಂಟ್ ಇರು ತಿನ್ಸಕ ಆಗಲ್ವೇ ಉದ್ದೇಶದಲ್ಲಿ ಮಳೆ ನೀರು ಕೊಯ್ಲು ಮಾಡಕ 40000 ರೂಪಾಯಿಂದ 35000 ರೂಪಾಯಿ ಆಗುತ್ತೆ ಸರ್ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಿದಿರಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳು ಕಟ್ಟಿದಿರಿ ಮಳೆ ನೀರು ಕೊಯ್ಲು ಮಾಡಕ ಸಾಧ್ಯ ಅಲ್ವೇ ಪ್ರಯತ್ನ ಮಾಡಿದಿರಾ ಯಾರಾದರೂ ಕಾಂಟ್ ವಿ ಬ್ರಿಂಗ್ ಇಟ್ ಬೆಂಗಳೂರು ಮೇಲೆ ಬರಗಾಲ ಅವಾಗವಾಗ ಬರುತ್ತೆ ಸರ್ ವಿಲ್ ಯು ನಾಟ್ ರೇಸ್ ದ ವಾಟರ್ ಲೆವೆಲ್ಸ್ ಇದು ಮಾಡಕ ಸಾಧ್ಯ ತಾನೆ ಜನ ಮಾಡ್ತಿಲ್ಲ ಅಂತ ತಾನೆ ಹೇಳ್ತಾ ಇದೀನಿ ಟ್ಯಾಂಕರ್ ಮಾಫಿಯಾ ಅವರಿಗೆ ಒಪ್ಪಿಕೊಂಡು ಸುಮ್ಮನೆ ಕೂತ್ಕೊಂಡಿದ್ರೆ ಹೆಂಗಾಗುತ್ತೆ ಇದು ಆದರ್ಶ ಅಲ್ಲ ನಾನು ಹೇಳ್ತಿರೋದು ನಾನು ನಿಜವಾದ ಸಮಸ್ಯೆಯನ್ನು ಹೇಳ್ತಾ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸರ್ಕಾರಿ ಶಾಲೆಗಳನ್ನ ಪುನರುಜ್ಜೀವನಗೊಳಿಸಕ್ಕೆ ಆಗಲ್ವೇ ನಿಮಗೆ ದೇವರಾಜರಸು ಕಾಲೇಜಿಂದ ಕಾಲದಿಂದ ಇಷ್ಟೊಂದು ಟೀಚರ್ ಟ್ರೈನಿಂಗ್ ಅನ್ನು ಇಂಟ್ರೊಡ್ಯೂಸ್ ಮಾಡಿ ಲಕ್ಷಾಂತರ ಟೀಚರ್ಸ್ ಕೆಲಸ ಇಲ್ಲದೆ ಇದ್ದಾರೆ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿ ಒಂದಷ್ಟು ಟೀಚರ್ಸ್ಗಳನ್ನ ಹಾಕಕ್ಕಾಗಲ್ವೇ ಟಾಯ್ಲೆಟ್ಗಳು ಕಟ್ಟಕ್ಕಾಗಲ್ವೇ ಉಚಿತ ಶಿಕ್ಷಣ ಮಾಡಕ್ಕಾಗಲ್ವೇ ಆ ಬಿಸಿಯೂಟದ ಮಹಿಳೆಯರಿಗೆ ಒಂದು ಸ್ವಲ್ಪ ಸಂಬಳ ಜಾಸ್ತಿ ಮಾಡಕ್ಕಾಗಲ್ವೇ ಯಾಕೆ ಮಾಡ್ತಿಲ್ಲ 33000 ಕೋಟಿ ಬ್ರಿಡ್ಜ್ ಖರ್ಚು ಮಾಡಕ್ಕೆ ರೆಡಿ ಇದ್ದೀರಿ ಬೆಂಗಳೂರಿನಲ್ಲಿ 33000 ಕೋಟಿ ಅರ್ಧ ಖರ್ಚು ಮಾಡಿದ್ರೆ ಸಾಕು ಎಲ್ರಿಗೂ ಕರೆಕ್ಟಾಗಿ ಕೊಳ ಇಟ್ಕೊಂಡು ನೀರು ತಗೊಂಡು ಕೊಡ್ಬೋದ್ರಿ ಮಿಕ್ಕಿದ ದುಡ್ಡು ಬೆಂಗಳೂರಿನ ಹೊರಗಡೆ ಹಾಕಿದ್ರೆ ಸಾಕಷ್ಟು ಜನ ಆಗ್ಬಿಟ್ಟಿದ್ದಾರೆ ಬೆಂಗಳೂರಿನಲ್ಲಾಗಲೇ ಯೋಚನೆ ಮಾಡಲ್ವೇ ಯೋಚನೆ ಮಾಡಲ್ವೇ ನೀವು ಟೆಂಡರ್ಗೋಸ್ಕರ ಮಾಡ್ತಿದ್ದಾರೆ ದುಡ್ಡುಗೋಸ್ಕರ ಮಾಡಿದ್ರೆ ಅರ್ಥ ಆಗ್ತಿಲ್ವೇ ನಮಗೆ ಅಲ್ವೇ ಸೊ ಇಫ್ ಯು ಡೋಂಟ್ ನಾನು ಹೇಳ್ತಿದ್ದಾರೆ ಇಲ್ಲಿಗೆ ಬಂದ ಕಾರಣಗಳು ನಿಮ್ಗೆ ಅರ್ಥ ಆಗ್ತಿದ್ರೆ ನಿಮಗೆ ಭವಿಷ್ಯ ಗೊತ್ತಾಗಲ್ಲ ಇದನ್ನ ನಾನು ಹೇಳ್ತಿದ್ದಾಗೆ ನೀವು ಕೂಡ ಭಾಷಣ ಮಾಡ್ತಿದ್ದೀರಿ ಅನ್ಕೊಂಡ್ರೆ ಹೇಗೆ ಅಲ್ಲ ಹೇಳ್ತಿದ್ದೀನಿ ದಯವಿಟ್ಟು ನಿಮಗೆ ಭರವಸೆ ಕಾಣಿಸ್ತಿಲ್ವೇ ಹೋಪ್ ಕಾಣಿಸ್ತಿಲ್ವೇ ಬನ್ನಿ ಹಾಗಾದ್ರೆ ಕೆಲಸ ಮಾಡೋಣ ಬನ್ನಿ ದನಿ ಎತ್ತಿ ಕೆಲಸ ಮಾಡೋಣ ಸರ್ ಸರಿಗ ಸರ್ 15 ವರ್ಷ ರಾಜಕೀಯದಲ್ಲಿ ಇರ್ತೀನಿ ಅಂತ ಹೇಳಿದ್ದೀರಿ ಯಾಕೆ 15 ವರ್ಷ ಲಿಮಿಟ್ ಅಂತ ಒಂದು 54 ನನ್ನ ವಯಸ್ಸು ನಾನು 75 ವರ್ಷ ಬದುಕಬೇಕು ಅಂತ ಆಸೆ ನನಗೆ